ನಮಸ್ಕಾರ ವೀಕ್ಷಕರೇ, ಬಳ್ಳಾರಿ ಬೆಳಗಾಯಿತು ಚಾನೆಲ್ಗೆ ಸ್ವಾಗತ. ಜಿಲ್ಲೆಯಲ್ಲಿ ಪ್ರತಿನಿತ್ಯ ನಡೆಯುವ ಎಲ್ಲ ಆಗುಹೋಗುಗಳನ್ನು ತಿಳಿದುಕೊಳ್ಳಲು ವೀಕ್ಷಿಸಿ ಬಳ್ಳಾರಿ ಬೆಳಗಾಯಿತು ಯೂಟ್ಯೂಬ್ ಚಾನೆಲ್. ಭೂಸ್ವಾಧೀನ ಈಗಾಗಲೇ ಅಲ್ಲಿ ತುಂಗಭದ್ರಾ ನದಿಗೆ ಬ್ರಿಡ್ಜ್ ಸೇತುವೆ ಮಾಡಬೇಕಂತ ಈಗಾಗಲೇ ನಾವು ಪತ್ರ ಕೊಟ್ಟಿದ್ವಿ. ಅಲ್ಲಿ ಆ ಸೇತುವೆ ಆದರೆ ಒಂದು ಕಡೆ ತಿರುಪತಿ ಮತ್ತು ಕರ್ನೂಲು, ಮಂತ್ರಾಲಯ, ಅನಂತಪುರ, ಆದ್ವಾನಿ ಮತ್ತು ಅದೇ ಒಂದು ಆಲೂರು ಅದೆಲ್ಲ ಮತ್ತು ಸಿರುಗುಪ್ಪನೂ ಬರ್ತಿದೆ. ಇನ್ನೊಂದು ಕಡೆ ಈ ಕಡೆ ಸಿಂಧನೂರು ಕಡೆಗೆ ಹೋದರೆ ಹುಬ್ಬಳ್ಳಿ, ಧಾರವಾಡ, ಗಂಗಾವತಿ, ಕಾರಟಗಿ, ಕನಗಿರಿ ಅವೆಲ್ಲ ಬರ್ತಿದ್ದೇವೆ. ಸುಮಾರು 80 ಸುತ್ತಳತೆ 80 ಕಿಲೋಮೀಟ್ರ್ ಉಳ್ತಿದೆ ಮಾನ್ಯ ಅಧ್ಯಕ್ಷರೇ. 80 ಕಿಲೋಮೀಟ್ರ್ ಉಳ್ತಿದೆ. ಈ ಒಂದು ನಾವು ನೇರವಾಗಿ ಹೋದರೆ ಸುತ್ತ ಹೋದರೆ 80 ಕಿಲೋಮೀಟ್ರ್ ಹೋಗ್ತದೆ. ನಾವು ನೇರವಾಗಿ ಹೋದರೆ ಬೇರೆ 30 ಕಿಲೋಮೀಟ್ರದಲ್ಲಿ ನಾವು ಹೋಗ್ಲಿಕ್ಕೆ ಸಾಧ್ಯ ಆಗುತ್ತದೆ. ಅದಕ್ಕಾಗಿ ಒಂದು ಪೆಟ್ರೋಲ್ ಡೀಸೆಲ್ ಉಳಿತಾಯ ಆದಂತ ಆಗ್ತದೆ, ಟೈಮ್ನೂ ಉಳಿತಾಯ ಆದಂತ ಆಗ್ತದೆ. ಅದಕ್ಕಾಗಿ ಈ ಬ್ರಿಡ್ಜ್ ಮಾಡಿದ್ರೆ ಒಳ್ಳೇದಾಗ್ತಿದೆ ಅನ್ನೋದು ಮಾತು ನಾನು ಹೇಳಕ್ಕೆ ಬಯಸಿದ್ದೀನಿ. ಅದೊಂದೇ ಅಲ್ಲ, ಇವತ್ತಲ್ಲಿ ರಸ್ತೆ ಇಲ್ಲಂತ ತೋರಿಸಿದ್ದಾರೆ. ಒಂದು ಕಡೆ 150A NH ಇದೆ, ನಮ್ಮ ಸಿರುಗುಪ್ಪ ಹತ್ರ ತೆಕ್ಕಲಕೋಟೆಯಿಂದ ಹೋಗ್ತಾ ಇದೆ. ಅದು ಬೀದರಿಗೆ ಹೋಗ್ತಾ ಇದೆ, ಚಾಮರಾಜನಗರದಿಂದ. ಅದು ರಸ್ತೆ ಏನಾದರೂ ಮಾಡಿದರೆ NH7 ಜಾಯಿಂಟ್ ಆಗ್ತಿದೆ, NH 63 ಜಾಯಿಂಟ್ ಆಗ್ತಿದೆ. ಮತ್ತು ಈ ಒಂದು ಕಾರ್ಟಿಗೆ ಮುಖಾಂತರ 23 ಅದು ರಾಜ್ಯ ಹೆದ್ದಾರಿ ಆ 23 ಅನುಕೂಲ ಆಗ್ತದೆ. ಇದಕ್ಕೆಲ್ಲ ಟಚ್ ಆಗ್ತಿದೆ ಮಾನ್ಯ ಅಧ್ಯಕ್ಷರೇ. ಅದಕ್ಕಾಗಿ ನಾನು ಒಂದು ಹೇಳೋದು, ಅಲ್ಲಿ 80 ಕೋಟಿ ಬೇಕಂತಲ್ಲ ಬ್ರಿಡ್ಜಿಗೆ. 80 ಕೋಟಿ ಹಿಂದೆ 80 ಕೋಟಿ ಬೇಕಾಗ್ತಿತ್ತು. ಇವತ್ತು ಕನಿಷ್ಠ ಏನಿಲ್ಲ ಅಂತ ಅಂದರೆ ಸುಮಾರು ಒಂದು 100 ಕೋಟಿ ಬೇಕಾಗ್ತಿದೆ. ಇವತ್ತು ನಾವು ಹೇಳ್ತಾ ಇರೋದು ಅಧ್ಯಕ್ಷರೇ, ರಸ್ತೆ ನಿರ್ಮಾಣ ಸರ್ಕಾರದ ಉತ್ತರ ಕೇಳೋಣ. ಅಲ್ಲ ಒಂದು ನಿಮಿಷ. ಈಗ ಅಲ್ಲಿ ರಸ್ತೆ ನಿರ್ಮಾಣ ಈಗಾಗಲೇ ಇದೆ, ರಸ್ತೆ ಇಲ್ಲ ಅಂತ ತೋರಿಸಿದಾರ ಮಾನ್ಯ ಅಧ್ಯಕ್ಷರೇ, ರಸ್ತೆ ಇಲ್ಲ ಅಂತ ತೋರಿಸಿದಾರ. ಬಳ್ಳಾರಿಯ ನಿರಂತರ ಸುದ್ದಿಗಾಗಿ ಬಳ್ಳಾರಿ ಬೆಳಗಾಯಿತು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತಿ.